ಎಷ್ಟೊಂದು ಮನೋಹರವಾಗಿರುವುದು. ವಸಂತ ಮಾಸದ ಕೋಗಿಲೆಯ ಮಧುರಗಾನ, ಜುಳು ಜುಳನ ಎರಿಯುತ್ತಿರುವ ನೀರಿನ ಸರಿಗಮ, ಹೂವಿನ ಮಕರಂದವನ್ನ ಸವಿಯಲು ಜೇಂಕರಿಸುತ್ತಿರುವ ದುಂಬಿಗಳು, ಮರಗಿಡಗಳಿಂದ ಧರೆಗೆ ಮುತ್ತಿನ ಹನಿಗಳಂತೆ ಬೀಳುತ್ತಿರುವ ಇಬ್ಬನಿ, ಉದಯಿಸುತ್ತಿರುವ ಸೂರ್ಯನ ವಂಗಿರಣಗಳು, ನಸುಗೆಂಪಿನ ಆಕಾಶ, ಇದೆಲ್ಲವನ್ನ ನೋಡ್ತಾ ಇದ್ರೆ ಮನಸ್ಸಿಗೆ ತುಂಬಲಾಗದ ಆನಂದ. ಈ ಸೃಷ್ಟಿಯ ಸೊಬಗನ್ನ ವರ್ಣಿಸಲು ಬಲು ಚಂದ. ಅಮೃತರಿಗೆ ಬೆಳಗಿನ ಜಾವದ ಶುಭೋದಯಗಳು. ಏನು ಚೆನ್ನಾಗಿದ್ದೀರಾ? ರಾಕೇಶ್, ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ? ನಿಮಗೆ ವಿದ್ಯಾಭ್ಯಾಸ ಹೇಗ್ ನಡೀತಾ ಇದೆ? ಚೆನ್ನಾಗೇ ನಡೆಯುತ್ತಿದೆ. ಅಲ್ಲ ಅಮೃತ, ಸುಮಾರು 1 ತಿಂಗಳು ರಜೆ ಹಾಕಿ ಎಲ್ಲೋಗಿದ್ರಿ? ಅದು ಅಮೃತ, ಯಾಕೆ ಅಳ್ತಾ ಇದ್ದೀರಾ? ನಾನೇನಾದ್ರೂ ತಪ್ಪಾಗಿ ಮಾತಾಡದ್ನ? ಅಯ್ಯೋ, ಏನಿಲ್ಲ ರಾಕೇಶ್. ನಮ್ಮಮ್ಮ ತೀರ್ಕೊಬಿಟ್ರು. ಅವ್ರ ನೆನಪು ನನಗೆ ಸದಾ ಕಾಡ್ತಾನೆ ಇದೆ. ಅದು ಅಲ್ಲದೆ ಅವ್ರು ಮಾಡಿದ ಈ ಉಪಚಾರ, ಅವ್ರು ಕೊಟ್ಟ ಕೈ ತುತ್ತು, ಅವ್ರು ಹಾಡಿದ ಈ ಲಾಲಿ ಜೋಗಳ ನನ್ನ ಕಣ್ಣಲ್ಲಿ ಕಟ್ತಂಗೆ ಇದೆ. ಅವ್ರನ್ನ ಮರೆಯೋದಕ್ಕೆ ನನ್ಗೆಲ್ಲ ಆಗ್ತಾನೆ ಇಲ್ಲ. ಅವ್ರನ್ನ ಬಿಟ್ಟು ಬದುಕೋ ಶಕ್ತಿನೂ ನನಗಿಲ್ಲ ರಾಕೇಶ್. ಸಾರಿ ಅಮೃತ, ನನಗೆ ಗೊತ್ತಾಗ್ಲಿಲ್ಲ. ಈಗ ನನಗೆ ತುಂಬಾ ಸಂಕಟ ಆಗ್ತಾ ಇದೆ. ಅಯ್ಯೋ, ನೀವ್ಯಾಕೆ ಇಷ್ಟೊಂದು ಫೀಲ್ ಮಾಡ್ಕೊತಾ ಇದ್ದೀರಾ? ಎಲ್ಲ ನಮ್ಮ ಪಾಪದ ಕರ್ಮಗಳು ಅಷ್ಟೇ. ಅಮೃತ, ಅಮೃತ, ಹುಟ್ಟು ಸಾವು ಎರಡು ಸ್ವಾಭಾವಿಕ. ಅದನ್ನ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಈ ಭೂಮಿ ಮೇಲೆ ಯಾರು ಶಾಶ್ವತವೂ ಅಲ್ಲ. ಹುಟ್ಟಿದ ಮನುಜ ಒಂದಲ್ಲ ಒಂದು ದಿನ ಈ ಮಣ್ಣನ್ನ ಸೇರಲೇಬೇಕು. ರಾಕೇಶ್, ಆದ್ರೂ ನಾನು ತಾಯಿ ಇಲ್ಲದ ತಬ್ಲಿ ಆಗ್ಬಿಟ್ಟೆ. ನನ್ನ ಕಷ್ಟ ದುಃಖಗಳನ್ನ ನನ್ನ ತಾಯಿ ಹತ್ರ ಹೇಳ್ಕೊತಾ ಇದ್ದೆ. ಇವಾಗ ನನ್ನ ತಾಯಿ ಇಲ್ಲ, ನನ್ನ ಕಷ್ಟನ ನಾನು ಯಾರ ಹತ್ರ ಹೇಳ್ಕೊಳ್ಳಿ? ಒಂದು ಹೆಣ್ಣಿನ ಬಾಳು ಮುಳ್ಳಿನ ಗುಲಾಬಿ ಇದ್ದಂಗೆ, ಆ ಮುಳ್ಳು ಚುಚ್ಚುತ್ತಾನೆ ಇರುತ್ತೆ. ಹಾಗೆ ನಾನು ತುಂಬಾ ನತದೃಷ್ಟಳು ರಾಕೇಶ್, ನತದೃಷ್ಟಳು. ಅಮೃತ, ಸಮಾಧಾನ ಮಾಡ್ಕೊಳ್ಳಿ. ಈಗ ದುಃಖಿಸುತ್ತಿರುವುದರಿಂದ ಕಳೆದು ಹೋದ ನಿನ್ನ ತಾಯಿ ಬದುಕಿ ಬರುತ್ತಾರ? ಇದೆಲ್ಲ ವಿಧಿಯ ಸಂಕಲ್ಪ. ಇದನ್ನ ತಪ್ಪಿ ನಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಎದುರು ಬಂದಂತ ಸಂಕಷ್ಟಗಳನ್ನ ಎದುರಿಸಲೇಬೇಕಷ್ಟೇ. ತಾಯಿ ಗರ್ಭವತಿಯಾದಾಗ ಮಗು ಇಷ್ಟೇ ತಿಂಗಳಿಗೆ ಹುಟ್ಟುತ್ತಂತ ಹೇಳಬಹುದು. ಆದರೆ ಸಾವು ಯಾವಾಗ ಯಾವ ರೀತಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಆಗಿದ್ದನ್ನ ಮರೆತು ಮುಂದಿನ ಜೀವನದ ಕಡೆ ಗಮನ ಕೊಡು. ಹೌದು ರಾಕೇಶ್, ಆ ಘಟನೆನ ಮರೆಯೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ. ಆದ್ರೆ ನನ್ನ ತಾಯಿ ತೋರಿಸಿದ ಪ್ರೀತಿ ಪ್ರೇಮ ಅದೆಷ್ಟೇ ಆದ್ರೂ ನಾನು ಮರೆಯೋಕ್ಕಾಗ್ತಾನೆ ಇಲ್ಲ. ನನ್ನ ಮನಸ್ಸಿಗೆ ತುಂಬಾ ಕಷ್ಟ ಆಗ್ತಾ ಇದೆ ರಾಕೇಶ್, ಕಷ್ಟ ಆಗ್ತಾ ಇದೆ. ಗತಿಸಿ ಹೋದ ಘಟನೆಗಳನ್ನ ನೆನಪಿಸಿಕೊಂಡು ಕೊರಗುವುದಕ್ಕಿಂತ ಆ ತಾಯಿ ತೋರಿಸಿಕೊಟ್ಟ ಮಾರ್ಗದಲ್ಲಿ ನಡೆದು ಆ ತಾಯಿಯ ಹೆಸರು ಉಳಿಸು. ಇನ್ನು ಮುಂದೆ ನಿನ್ನ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಕೊಡು. ಹಾಗೆ ನಿನಗೆ ತಂದೆ ಮತ್ತು ಅಣ್ಣಂದಿರಬೇಕಲ್ಲ, ಅವರ ನೋವಿನಲ್ಲಿ ಭಾಗಿಯಾಗಿ ಅವರಿಗೆ ಧೈರ್ಯ ತುಂಬು. ಹೌದು ರಾಕೇಶ್, ನನ್ನ ತಾಯಿ ಎಷ್ಟು ಮುಖ್ಯನೋ ಹಾಗೆ ನನ್ನ ತಂದೆ ನನ್ನ ಅಣ್ಣಂದಿರು ಅಷ್ಟೇ ಮುಖ್ಯ. ನೋಡು ರಾಕೇಶ್, ಇವತ್ತಾನೆ ನನಗೆ ಪರೀಕ್ಷೆ ಮುಗ್ದೋಯ್ತು. ಅದಕ್ಕೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ನಾನು ಬರಲಾ? ಸರಿ ಅಮೃತ, ಒಳ್ಳೆಯದಾಗ್ಲಿ, ಹೋಗಿದ್ ಬನ್ನಿ. ಅಮೃತ ಎಂತಹ ಮುಗ್ಧೆ! ಮನಸ್ಸಿನಲ್ಲಿ ಸಾಗರದಷ್ಟು ನೋವು ತುಂಬಿಕೊಂಡು ಮೂಕ ಪ್ರಾಣಿಯಂತೆ ಕೊರಗುತ್ತಿದ್ದಾಳೆ. ಎಣ್ಣೆ ಬಾಳಿನ ಕಣ್ಣು ಅನ್ನುವ ಹಾಗೆ ಅಮ್ಮು ಅಹಂಕಾರಗಳನ್ನು ದೂರ ತಳ್ಳಿ ಸಹನೆ ತಾಳ್ಮೆ ಮೈಗೂಡಿಸಿಕೊಂಡು ಬೆಳದಿಂಗಳ ತಾರೆಯಾಗಿ ನನ್ನ ಹೃದಯದ ಬಾಗಿಲನ್ನ ತಟ್ಟುತ್ತಿದ್ದಾಳೆ. ಎಲೆ ಬೆಳದಿಂಗಳ ಬಾಲೆಯೇ, ನೀನು ಇಲ್ಲದೆ ನನ್ನ ಜೀವನವಿಲ್ಲ. ನಿನ್ನ ಶುಭ ಮಿಲನಕ್ಕಾಗಿ ಕಾಯುತ್ತಿರುವೆ. ಕಣ್ಣು ನೋಡಿದ್ದು ಸಿಗ್ಲಿಲ್ಲ ಅಂದ್ರೆ ಹೃದಯಕ್ಕೆ ನೋವಾಗುತ್ತೆ. ಹೃದಯ ಇಷ್ಟಪಟ್ಟಿದ್ದು ಸಿಗ್ಲಿಲ್ಲ ಅಂದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಅಮೃತ, ನಿನ್ನ ಕನಸಲ್ಲಿದ್ದ ನನ್ನ ಕನಸನ್ನ ನಿರಾಕರಿಸಿದೆ. ನಿನ್ನ ಕನಸಲ್ಲಿದ್ದ ನಾನು ನಿನ್ನ ಹೆಸರನ್ನೇ ಕನವರಿಸಿದೆ. ನಿನ್ನ ಕನಸು ಮನಸ್ಸಿನಲ್ಲಿ ಹೊಸಗನಸು ನೀನು ಮೂಡಿಸಿದೆ. ನೀನೇ ನನ್ನ ಕನಸಿನ ರಾಣಿ. ಧನು, ಐ ಲವ್ ಯು.